ಸಿನಿಮಾದಲ್ಲಿ ಏನು ಗೊತ್ತಾ ಬಾಸ್, ಇದೇನು ರಾಜಕೀಯ ಆಗಲಿ ಮತ್ತು ರಾಜಕೀಯ ಅಂತ ಏನು ಬರಲ್ಲ. ಒಂದು ಸಿನಿಮಾ ಅಂತ ನೋಡಬೇಕಷ್ಟೇ, ಸಿನಿಮಾ ಚೆನ್ನಾಗಿ ಮಾಡೋರೆ. ಬಟ್ ಏನಂದರೆ ಹಿಂದೂ ಹೆಣ್ಮಕ್ಳುಗಳು ಮತ್ತು ಮುಸ್ಲಿಂ ಹೆಣ್ಮಕ್ಳು ಅಂತ ಏನಿಲ್ಲ, ಎಲ್ಲರಿಗೂ ಲವ್ ಆಗುತ್ತೆ ಸಹಜ. ಅದು ಅದನ್ನು ಕರ್ಕೊಂಡು ಟೈ ಅಪ್ ಮಾಡಿ ಬೇರೆ ಕಡೆ ಬಿಡ್ತಾರಲ್ಲ, ಅದೊಂದು ಕೆಟ್ಟು ಚಾಳಿ. ಅದನ್ನು ಬಿಟ್ಟು ಇಲ್ಲೇ ಎಲ್ಲರೂ ಚೆನ್ನಾಗಿದ್ರೆ ಎಲ್ಲ ತುಂಬ ಸಂತೋಷವಾಗಿದ್ದಾರೆ ಅಷ್ಟೇ. ಸಿನಿಮಾ ನೋಡಿದ್ವಿ, ನಿಜವಾಗ್ಲೂ ಹೊಟ್ಟೆ ತೊಳಿಸ್ದಂಗೆ ಆಗ್ತಾ ಇದೆ. ಮನುಷ್ಯತ್ವ ಇಲ್ಲ, ಮನುಷ್ಯತ್ವ ಕಳೆದಿರೋಂಥ ಒಂದು ಸಂಸ್ಕೃತಿಯನ್ನು ನಾವು ಕಣ್ಮುಂದೆ ಅನಾವರಣ ಮಾಡಿದ್ದಾರೆ. ಬಟ್ ಇದು ಭಾಳ ಕಡಿಮೆ ತೋರಿಸಿರೋದು ಇವರು. ನಾವು ಲೆಕ್ಕಾಚಾರದ ಪ್ರಕಾರ ಒಂದು 5% ತೋರಿಸಿರ್ಬೋದು ಅಷ್ಟೇ. ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಕಲ್ಪನೆ ಮಾಡ್ತಾ ಹೋದರೆ ನಿಮಗೊಂದು ವೆಬ್ಸೈಟ್ ಸಿಗುತ್ತೆ, ಕಿಲ್ಲಿಂಗ್ ಇನ್ ದ ನೇಮ್ ಆಫ್ ಅಲ್ಲ ಅಂತ, ಯಾರು ಬೇಕಾದರೂ ಹುಡುಕ್ಬೋದು. ಇದೇನು ಅಮೇರಿಕಾದಲ್ಲಿ ಟ್ವಿನ್ ಟವರ್ಸ್ ಏನು ಮಾಡಿದಾರಲ್ಲ, ಇದನ್ನು ಮಾಡಿದರು, ಓಕೆ, ಅಲ್ಲಿಂದ ಶುರುವಾಗುತ್ತೆ. ಇನ್ನೂ ಹಿಂದೆ ಹೋಗ್ತಾ ಹೋದರೆ ಇನ್ನೂ 50 ವರ್ಷ 60 ವರ್ಷದಿಂದ ಶುರುವಾಗುತ್ತೆ. ಮುಖ್ಯವಾಗಿ ಇಲ್ಲಿ ನಮ್ಮ ಹೆಣ್ಣುಮಕ್ಕಳು ಸೇಫ್ ಆಗಿಲ್ಲ, ಓಕೆ. ಸೊ ಇದು ಸಮಸ್ಯೆ. ಇವತ್ತು ನಾವು ಜಾಗೃತರಾಗಬೇಕಾಗುತ್ತೆ, ಇಂಥ ಚಿತ್ರಗಳನ್ನು ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಪ್ರತಿಯೊಬ್ಬರು ಎಲ್ಲ ಧರ್ಮದವರು ಒಟ್ಟಾಗಿ ಕುಟುಂಬ ಸಮೇತರಾಗಿ ತಮ್ಮ ಹೆಣ್ಮಕ್ಳ ಸಮೇತವಾಗಿ ಪಿಕ್ಚರ್ ಬಂದು ನೋಡಬೇಕಾಗುತ್ತೆ, ಪ್ರೋತ್ಸಾಹ ಮಾಡಬೇಕಾಗುತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಸಿನಿಮಾ ಬ್ಯಾನ್ ಮಾಡ್ತೀನಿ ಅಂತ ತುಂಬ ಜನ ಹೇಳ್ತಾರೆ. ಹೌದು, ಕರ್ನಾಟಕ ಸರ್ಕಾರ ಇಂಥ ಕೆಲಸ ಖಂಡಿತ ಮಾಡುತ್ತೆ. ಕಾರಣ ಹೇಸಿಗೆ ಅನ್ನೋದಿಲ್ಲ ಅದಕ್ಕೆ. ಅದಕ್ಕೆ ಹೇಸಿಗೆ ತಿಂದು ಬದುಕಿರುವಂಥ ಸರ್ಕಾರಗಳು ಇದನ್ನು ಬ್ಯಾನ್ ಮಾಡಲಿಕ್ಕೆ, ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಇದಾಗಲೇ ಆಗಿದೆ. ವೆಸ್ಟ್ ಬೆಂಗಾಲಲ್ಲಿ ಯಾರ ಪರ ಇದೆ ಸರ್ಕಾರ, ಅಲ್ಲಿ ಮುಸಲ್ಮಾನರ ಪರ ಇರುವಂಥ ಸರ್ಕಾರ ಇದೆ. ಹಾಗಾಗಿ ಇಂಥ ಪಿಕ್ಚರ್ಗಳನ್ನು, ಇಂಥ ಸತ್ಯ ಘಟನೆ ಆಧಾರಿತ ಪಿಕ್ಚರನ್ನು ಮುಂದಿನ ಕಾಲದಲ್ಲಿ ನಾವು ಕರ್ನಾಟಕ ಸ್ಟೋರಿ ನೋಡ್ಬೋದಾ? ದೂರ ಏನಿಲ್ಲ, ನಾವು ಹೀಗೆ ಮೈಮರೆತು ಕೂತ್ರೆ ಕರ್ನಾಟಕ ಸ್ಟೋರಿನೂ ಬರ್ತದೆ, ಬೆಂಗಳೂರು ಸ್ಟೋರಿನೂ ಬರ್ತದೆ, ವಿಜಯನಗರ ಸ್ಟೋರಿನೂ ಬರ್ತದೆ. ಯಾವುದು ದೂರ ಇಲ್ಲ ಸ್ವಾಮಿ. ನಾವು ಮೈ ಮರೆತು ನಿಂತರೆ ಹೇಳ್ತೀನಲ್ಲ, ನಮ್ಮ ನಮ್ಮ ಮನೆಗಳ ಸ್ಟೋರಿನೂ ಒಂದೊಂದು ಪಿಕ್ಚರ್ ಆಗುವಂಥ ಕತೆಗಳು ಬರ್ತದೆ, ಸತ್ಯ ಘಟನೆ ಆಧಾರಿತ. ಹಾಗಾಗಿ ಎಚ್ಚೆತ್ಕೋಬೇಕಾಗದಂಥ ಪರಿಸ್ಥಿತಿ ಬಂದಿದೆ, ಎಚ್ಚೆತ್ಕೋಬೇಕು ನಾವು. ಈ ಸಿನಿಮಾ 3 ಸ್ಟೇಟಲ್ಲಿ ಬ್ಯಾನ್ ಮಾಡಿದ್ದಾರೆ. ಹೌದೌದು, ತಮಿಳ್ನಾಡಲ್ಲಿ, ಕೇರಳದಲ್ಲಿ ಬ್ಯಾನ್ ಮಾಡಿದ್ದಾರೆ, ಮತ್ತು ವೆಸ್ಟ್ ಬೆಂಗಾಲಲ್ಲಿ ಬ್ಯಾನ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಇವರೆಲ್ಲ ಜಿಹಾದಿಗಳ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ಸರ್ಕಾರಗಳು. ಕೇರಳದಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ. ಇವತ್ತು ಕ್ರಿಶ್ಚಿಯನ್ಸು ಕೂಡ ರೋಸ್ ಹೋಗಿದ್ದಾರೆ, ಈ ಜಿಹಾದಿಗಳ ಒಂದು ಅಟ್ಟಾಸಕ್ಕೆ ರೋಸ್ ಹೋಗಿ ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಕಮ್ಯುನಿಸ್ಟ್ ಸರ್ಕಾರ ಇದೆ, ಹಾಗಾಗಿ ಅವ್ರು ಬ್ಯಾನ್ ಮಾಡ್ತಾರೆ. ಕಾರಣ ಅವರು ಕೇಳೋದೇ ಜಿಹಾದಿಗಳು ಹೇಳ್ದಂಗೆ. ಅದಕ್ಕೇನು ಇಲ್ಲ, ಇಲ್ಲ, ಬರೀ 32,000 ಅಲ್ಲ, ನೀವು 50,000ಕ್ಕಿಂತ ಹೆಚ್ಚಾಗಿದೆ. ನೀವು ಒಂದು ರೀಸೆಂಟಾಗಿ ಒಂದು ಇನ್ನೊಂದು ಚಿತ್ರ ಬರ್ತಾ ಇದೆ, 1921 ಮೋಪ್ಲಾ ಒಂದು ಇದ್ರದ್ದು, ಅಲಿ ಅಕ್ಬರ್ ಅಂತ ಆ ಚಿತ್ರದ ಪ್ರೊಡ್ಯೂಸರು ಅಲಿ ಅಕ್ಬರ್ ಅಂತ, ಆತ ಪುಟ್ಟ ಮುಸಲ್ಮಾನ್, ಓಕೆ. ಬಿಪಿನ್ ರಾವತ್ ಅವರ ಸಾವನ್ನು ಸಂಭ್ರಮಿಸಿದ ಜಿಹಾದಿಗಳ ಒಂದು ರಿಯಾಕ್ಷನ್ನನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅವರು ಛಿ, ಇಂಥ ಒಂದು ಹೀನಾಯ ಧರ್ಮದಲ್ಲಿ ನಾನು ಹುಟ್ಟಿದ್ದೀನ ಅಂತ ಬೇಜಾರು ಮಾಡ್ಕೋತಾರೆ. ಕೆಲವೇ ದಿನಗಳಲ್ಲಿ ಅವರು ಹಿಂದೂ ಧರ್ಮಕ್ಕೆ ಮತಾಂತರ ಹೋಗ್ತಾರೆ. ಇವತ್ತು ಆತನ ಹೆಸರು ರಾಮಸಿಂಹನ್ ಅಂತ, ಓಕೆ. ಆತನ ಪಿಕ್ಚರು ಕೂಡ ಬರ್ತಾ ಇದೆ, ಸೆನ್ಸಾರಲ್ಲಿದೆ, ಇನ್ನೊಂದು 4-5 ಭಾಷೆಗಳಲ್ಲಿ ಬರ್ತಾ ಇದೆ, ಅದು ಕೂಡ ನೋಡಬೇಕಾಗುತ್ತೆ. ಇಟ್ಸ್ ಎ ಜೆನೋಸೈಡ್ ಆನ್ ಹಿಂದೂಯಿಸಮ್ ಹ್ಯಾಪನ್ಡ್ ಇನ್ 1921. ಖಂಡಿತ ಬ್ಯಾನ್ ಮಾಡೋರು ಪಾಪಿಗಳು, ಉಗ್ರರು. ಬಜರಂಗ ದಳ ಬ್ಯಾನ್ ಮಾಡಕ್ಕೆ ಇವ್ರು ಯಾರ್ರೀ? ಬಜರಂಗ ದಳ ಏನ್ ತಪ್ಪು ಮಾಡಿದೆ ಹೇಳಿ? ಯಾರಿಗೇನಾದರೂ ಈ ಥರದ್ದು ಏನಾದರೂ ಹಿಂಸೆ ಮಾಡಿದೆಯಾ? ಮಾನವೀಯ ಏನೋ ಕಾನೂನು ಕ್ರಮ ಕೈ ತಗೊಂಡಿದೆಯಾ? ಬಜರಂಗ ದಳ ಮಾಡ್ತಾ ಇರೋದು ಸಮಾಜ ಸೇವೆ ಕೆಲಸ ಅಲ್ವಾ? ಗೋಗಳನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಆಮೇಲೆ ನಮ್ಮ ಹಿಂದೂ ಹೆಣ್ಮಕ್ಳನ್ನು ಇಂಥ ಒಂದು ಬಲೆಗಳಲ್ಲಿ ಬೀಳುವಂಥ ಒಂದು ಉಗ್ರರಿಂದ ನಮ್ಮ ಹೆಣ್ಮಕ್ಳನ್ನು ಕಾಪಾಡ್ಕೊಂಡು ಬರ್ತಾ ಇದೆ. ಸರ್ಕಾರ ಮಾಡಬೇಕಾದಂಥ ಕೆಲಸನ ನಮ್ಮ ಬಜರಂಗ ದಳ ಮಾಡ್ತಾ ಇದೆ. ಅದನ್ನು ಬ್ಯಾನ್ ಮಾಡಲಿಕ್ಕೆ ಯಾವ ಸರ್ಕಾರ, ಕಾಂಗ್ರೆಸ್ ಅಲ್ಲ, ಯಾವುದೇ ಸರ್ಕಾರ ಬಂದರೂ ಆಗಲ್ಲ ಖಂಡಿತ. ಯಾಕಂದರೆ ಬಜರಂಗ ದಳ ಸಮಾಜ ಸೇವೆಯ, ಹಿಂದೂಗಳ ರಕ್ಷಣೆಗೆ ನಿಂತ ಒಂದು ಸಂಘಟನೆ. ಅದನ್ನು ಬ್ಯಾನ್ ಮಾಡೋ ಅಂತ ಮಾತಾಡೋದಿದೆಯಲ್ಲ, ಅದು ಕೂಡ ಪಾಪದ ಕೆಲಸ ಆಗುತ್ತೆ.
ಹೌದು ಉತ್ತರ ಪ್ರದೇಶದಲ್ಲಿ ಈ ಚಿತ್ರಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ ಆಕ್ಚುಲಿ ಇದು ಎಲ್ಲ ಸರ್ಕಾರಗಳು ಮಾನವೀಯತೆ ನಾನು ಹೇಳ್ತಾ ಇರೋದು ಬರೀ ಬಿಜೆಪಿ ಅಂತಲ್ಲ ಮಾನವೀಯತೆಯನ್ನು ಕಾಪಾಡುವಂಥ ಮಾನವೀಯ ಮೌಲ್ಯಗಳನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಎಲ್ಲ ಸರ್ಕಾರಗಳು ಈ ಚಿತ್ರವನ್ನು ಸಪೋರ್ಟ್ ಮಾಡಬೇಕಾಗುತ್ತೆ ಟ್ಯಾಕ್ಸ್ ಫ್ರೀ ಕೊಡಬೇಕಾಗುತ್ತೆ ಇಷ್ಟೇ ಅಲ್ಲ ಈ ಚಿತ್ರ ದ ಕೇರಳ ಸ್ಟೋರಿ ಏನಿದೆಲ್ಲ ಇವತ್ತಿಂದ 40 ದೇಶಗಳು ಭಾರತ ಅಷ್ಟೇ ಅಲ್ಲ 40 ದೇಶಗಳಲ್ಲಿ ಇವತ್ತು ವೀಕ್ಷಣೆಗೆ ಪ್ರಾರಂಭ ಮಾಡಿದ್ದಾರೆ ಓಕೆ ಸೋ ಇಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಆಗುವಂತ ಕೆಲಸಗಳನ್ನು ನಾವಿಲ್ಲಿ ನಮ್ಮ ಸರ್ಕಾರಗಳು ಬ್ಯಾನ್ ಮಾಡ್ತಾ ಇದ್ದೇವೆ ಇದು ಹೆಣ್ಣುಮಕ್ಕಳಿಗೆ ಸಿನಿಮಾ ನೋಡಕ್ಕೆ ಏನು ಪ್ರತಿಯೊಬ್ಬರು ನೋಡಬೇಕ್ರಿ ಬರೀ ಹೆಣ್ಮಕ್ಳು ಅಂತ ಅಲ್ಲ ಪ್ರತಿಯೊಬ್ಬರು ನೋಡಬೇಕಾಗುತ್ತೆ ಹೆಣ್ಮಕ್ಳು ಅದು ಇತ್ತೀಚೆಗೆ ಏನು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಅಂತೀವಲ್ಲ ಯುವತಿಯರು ಇವ್ರು ನೋಡಬೇಕಾಗುತ್ತೆ ಯಾಕಂದರೆ ಇವರು ನಮ್ಮ ಸಂಸ್ಕೃತಿಯ ಬಗ್ಗೆ ಏನೂ ಅರಿವಿಲ್ಲದೇ ಇಂಥ ಬಲೆಗಳಿಗೆ ಮರುಳಾಗಿ ಬೀಳ್ತಾ ಇರೋದು ಅವರೇ ಅವ್ರ ಬಾಳನ್ನು ಅವರೇ ಹಾಳು ಮಾಡ್ಕೋತಾ ಇದ್ದಾರೆ ಆದಷ್ಟು ಅವರು ಜಾಗೃತರಾಗಬೇಕಪ್ಪ ಅಂತಂದರೆ ನಮ್ಮ ಸಂಸ್ಕೃತಿ ನಮ್ಮ ಏನು ಭಗವದ್ಗೀತೆ ಇದೆ ವೇದ ಇದೆ ಉಪನಿಷತ್ ಇದೆ ಓದಬೇಕು ಅದರ ಸಾರಾಂಶಗಳನ್ನು ತಿಳ್ಕೊಬೇಕಾಗುತ್ತೆ ತುಂಬ ಈಸಿ ಇದೆ ಆ್ಯಕ್ಚುಲಿ ಅದನ್ನು ಎಲ್ಲದನ್ನು ಓದೋ ಅವಶ್ಯಕತೆ ಇಲ್ಲ ಒಂದು ಶ್ಲೋಕದಲ್ಲಿ ನಮ್ಮ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಕೂಡ ಹೇಳುವಂಥ ಶ್ಲೋಕಗಳಿವೆ ಸೊ ಹಾಗಾಗಿ ನಮ್ಮ ಧರ್ಮನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಆಮೇಲೆ ಬೇರೆ ಕುರಾನ್ ಆಗಲಿ ಬೈಬಲ್ ಆಗಲಿ ನಂತರ ಓದ್ಕೊಳ್ಳಿ ಆಮೇಲೆ ತಾಳೆ ನೋಡಿ ಅದರಲ್ಲಿ ಎಷ್ಟು ಒಳ್ಳೆಯದಿದೆ ಇದರಲ್ಲಿ ಎಷ್ಟು ಒಳ್ಳೆಯದಿದೆ ಆಮೇಲೆ ನೀವು ತೀರ್ಮಾನ ಮಾಡಿ ಅವಾಗ ಹೇಳ್ತೀರಾ ಇವತ್ತು ಮೂರು ಧರ್ಮಗಳು ನಾನು ಅದೆರಡು ಧರ್ಮಗಳನ್ನು ನಾನು ಧರ್ಮ ಅಂತಲೂ ಹೇಳ್ತಾ ಇಲ್ಲ ಧರ್ಮ ಇರೋದೊಂದೇ ಭೂಮಿ ಮೇಲೆ ಅದು ಸನಾತನ ಧರ್ಮ ಹಾಗಾಗಿ ಸನಾತನ ಧರ್ಮಕ್ಕೆ ಪ್ರಪಂಚದ ಎಲ್ಲ ಜನದ ಎಲ್ಲ ಭಾಗದ ಜನರು ಕೂಡ ವಾಪಸ್ ಗರ್ವಾಪಸಿ ಮಾಡ್ತಾ ಇದ್ದಾರೆ ಅದನ್ನು ನೀವು ನೋಡ್ತಾ ಇರ್ಬೋದು ಧರ್ಮಕ್ಕೆ ಜಯ ಯಾವತ್ತೂ ಇರುತ್ತೆ ಬಟ್ ಈ ಥರದ್ದು ನಡೀತಾನೆ ಇರುತ್ತೆ ಯಾಕಂದರೆ ಅವರು ತುಂಬ ವ್ಯವಸ್ಥಿತವಾಗಿ ಉಗ್ರರ ಸಂಘಟನೆಗಳ ವ್ಯವಸ್ಥಿತವಾಗಿ ಸಂಚು ಮಾಡ್ತಾ ಇದ್ದಾವೆ ಕಾರಣ ಇಷ್ಟೇ ಅವ್ರಿಗೆ 2047ಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಆಗಬೇಕು ಅನ್ನೋದೊಂದು ಕನಸು ಕಟ್ಕೊಂಡಿದ್ದಾರೆ ಅವರು ಇನ್ನು 20 ವರ್ಷ ಇದೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 1947 100 ವರ್ಷದ ನಂತರ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡ್ತೀವಿ ಅಂತ ಅವರು ಘೋಷಣೆ ಮಾಡಿಕೊಂಡಿದ್ದಾರೆ ಅದ್ರ ಪ್ರಕಾರ ಅವರು ವ್ಯವಸ್ಥಿತವಾಗಿ ಎಲ್ಲ ಸಿಸ್ಟಮೆಟಿಕಾಗಿ ಮಾಡ್ತಾ ಇದ್ದಾರೆ ಇದರ ಜೊತೆಗೆ ಅವರ ಬೆನ್ನೆಲುಬಾಗಿ ನಿಂತ ಕಮ್ಯುನಿಸ್ಟ್ ಸರ್ಕಾರಗಳು ಕಾಂಗ್ರೆಸ್ ಸರ್ಕಾರಗಳು ಕೂಡ ಇಂಥವ್ರಿಗೆ ಸಾಥ್ ಕೊಡ್ತಾ ಇವೆ ಇದು ನಾಚಿಕೆ ಪಡುವಂಥ ವಿಚಾರ ಯಾರಾದರೂ ಕಾಂಗ್ರೆಸ್ಗೆ ಆಗಲಿ ಬೇರೆ ಇನ್ಯಾವುದೇ ಈ ಜಿಹಾದಿಗಳ ಸಪೋರ್ಟ್ ಮಾಡುವಂಥ ಪಕ್ಷಗಳಿಗೆ ಓಟ್ ಹಾಕೋ ಜನನೂ ಕೂಡ ಇವತ್ತು ಯೋಚನೆ ಮಾಡಬೇಕಾಗುತ್ತೆ ತಾವು ಮನುಷ್ಯತ್ವ ಇಟ್ಕೊಂಡಿದ್ದಾರಾ ಇಲ್ಲ ಅಂತ ಥ್ಯಾಂಕ್ ಯು